ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು 2 ಪಟ್ಟ ಹುಂಜಗಳಾದ್ರೆ ಮಾರಾಟ ಮಾಡಕತ್ತೇವೆ ನೋಡಿ. ಅದು ಕೂಡ ನಿಮಗೆ ಕಡಿಮೆ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿ ಅದಾವ. ಎರಡು ಕೂಡ ಮುಂದೆ ಡಬಲ್ ಬಾಡಿ ಹುಂಜ ಆಗ್ತಾವೆ. ಇವಾಗಲೇ ಹೈಟು ವೆಯ್ಟು ತುಂಬಾ ಚೆನ್ನಾಗೈತಿ. ಅದರಲ್ಲೂ ಕೂಡ ಕಲರ್ ಬಂದುಬಿಟ್ಟು ಒಳ್ಳೆ ಕಲರು, ಸರಿನಾ. ಕಲರ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದ್ದಾವೆ. ಯಾರಾದರೂ ಬೇಕಿದ್ದವರು ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಇರೋ ನಂಬರ್ಗೆ ಕಾಲ್ ಮಾಡಿರಿ. ಡೆಲಿವರಿ ಕೊಡಲ್ಲ, ನೋಡಿ ಇಲ್ಲೇ ಬಂದು ನೋಡಿ ನೀವೇ ಇಷ್ಟ ಆದರೆ ತೊಗೊಂಡೋಗ್ರಿ, ಸರಿನಾ. ನಮ್ಮ ಮೊಬೈಲ್ ನಂಬರ್ ಬಂದುಬಿಟ್ಟು ಮೇಲೆ ಇರುತ್ತೆ, ಕಾಲ್ ಮಾಡಿರಿ.